ನಮ್ಮ ಶ್ರೀಮಾತಾ ಐಎಸ್ ಕೆಎಸ್ ಮತ್ತು ಪಿಎಸ್ಐ ಅಕಾಡೆಮಿ ವತಿಯಿಂದ ನಮ್ಮ ವಿದ್ಯಾರ್ಥಿನಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಈ ಸಂಸ್ಥೆಯ ಮಗಳನ್ನು ಬೇಕಾಗು ಯಾಕಂದ್ರೆ ಶೋಸ್ ಬಿಹೇವ್ ಲೈಕ್ ದಟ್ ನಾನು ಎಷ್ಟೋ ಸಲ ನೋಡ್ತಿದ್ದೆ ಇಷ್ಟು ಇನ್ನಸೆಂಟು ನನ್ನ ಜೊತೆ ಅವಳು ಯಾವತ್ತೂ ಮುಖ ಕೊಟ್ಟು ಮಾತಾಡಿಲ್ಲ ಇದನ್ನು ಸುಮಾರು ಒಂದು ಯೋಚಿಸಿದ್ದೆ ಅವ್ರ ಜೊತೆ ಮಾತಾಡಿದ್ವಿ ಎಕ್ಸಾಮ್ ಮುಖ್ಯ ಮಾತಾಡಿದ್ದೀನಿ ಆಮೇಲೆ ಡಿಸ್ಕಸ್ ಮಾಡಿದ್ವಿ ನಾವು ಆಮೇಲೆ ಅವರು ಪೇರೆಂಟ್ಸ್ ಗೊತ್ತು ಅವ್ರಿಗೆ ಹೋಗಿ ಬಂದಿದ್ವಿ ಬಟ್ ಯಾವತ್ತೂ ಅವಳು ಆ ಇನ್ನೋಸೆನ್ಸ್ ಆ ಡೆಡಿಕೇಶನ್ ಇವತ್ತು ಅವಳಿಗೆ ಏನು ಈ ಪಿ ಎಸ್ ಐ ಎಕ್ಸಾಮ್ ಪಾಸ್ ಮಾಡಕ್ಕೆ ರೀಸನ್ ಅಂತ ನಾನು ಅಂದ್ಕೊಂಡಿದ್ವಿ ಸೊ ಐ ವೆಲ್ಕಮ್ ಗೌತಮಿ ಪೇರೆಂಟ್ಸ್ ಪ್ಲೀಸ್ ಟು ದ ಸ್ಟೇಜ್ I also welcome her parents to the stage. Come, please. ಸುಮಾರು ಒಂದು 20 ಜನ ಅಂದ್ರೆ ಆಗಿರುತ್ತೆ ನಮ್ಮ ಇನ್ಸ್ಟಿಟ್ಯೂಟ್ ಇಂದ ಕಲ್ತವ್ರು ಹೀಗಾಗಿ ಕಲ್ತವ್ರು ಮದುವೆ ಜನ ಆಗಿರುತ್ತೆ ಓಕೆ ಮದುವೆ ಕಲ್ತವ್ರು ಆಮೇಲೆ ಈಗ ಬೇರೆ ವೃತ್ತಿಯಲ್ಲಿ ಇದ್ದಿದ್ದು ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ರು ಎಲ್ಲ ಹಾಗಾಗಿ ನಾವು ದೇ ಟ್ರೈಡ್ ಫಾರ್ ಕೆಎಸ್ಐ ಅಂಡ್ ದೇ ಕಾಟ್ ಆಲ್ಸೋ ಇದು ಒಳ್ಳೆ ವಿಚಾರ ಯಾಕಂದ್ರೆ ನಾವು ಏನು ಬಿಜಾಪುರದಲ್ಲಿ ಈ ಕಾಂಪಿಟೇಷನ್ ಅನ್ನು ವರ್ಲ್ಡ್ ಇಂದ ದೂರ ಇದ್ದೀರ ನಾವು ಮೀನಾಕ್ಷಿ ಚೌಕ್ ಇಸ್ ಮೆಂಟ್ ಫಾರ್ ಸಮಥಿಂಗ್ ಕಾಂಪಿಟೇಷನ್ ಪೀರಿಯಡ್ ಇದು ಹೌದಲ್ಲ ನಾವು ದೂರಿದ್ದೀವಿ ಇಂಥದ್ರಲ್ಲೂ ಕೂಡ ನಮ್ಮಲ್ಲಿ ಫೆಲೋಶಿಪ್ ಬಂದು ಇಲ್ಲಿ ಕಲ್ತ್ಕೊಂಡು ಸುಮಾರು 15 ಜನ ಒಂದೇ ಇನ್ಸ್ಟಿಟ್ಯೂಟ್ ಬೇಸ್ ಆಗ್ತಾರೆ ಸನ್ಮಾತನ್ನ ಹೌದಲ್ಲ ಸೊ ಎಲ್ಲರೂ ಇದನ್ನ ನಾವು ಗರ್ವ ಪಡಬೇಕಾದ ವಿಷಯ ಇದು ನೌ ಐ ವಾಂಟ್ ಟು ಕಾಲ್ ಅವರ್ ಡೈರೆಕ್ಟರ್ ಪ್ರಭು ಸರ್ ಟು ಟಾಕ್ ಸಮ್ ಫ್ಯೂ ವರ್ಡ್ಸ್ ಸಂಸ್ಥೆಯ ಒಂದು ದೊಡ್ಡ ಇದು ಅಂತಂದ್ರೆ ನಡವಳಿ ಅಂತ ಕೇಳಿದ್ರೆ ಅವ್ರಿಗೆ ಸನ್ಮಾನ ಹಿಂದಿಂದಿಸ್ಕೊಂಡೋದು ಅವ್ರ ಪೇರೆಂಟ್ಸ್ ಗಳಿಗೆ ಸನ್ಮಾನ ಮಾಡೋದು ಯಾಕಂದ್ರೆ ನಮ್ಮ ಸಂಸ್ಥೆಯನ್ನು ನಂಬಿ ಈ ಸಂಸ್ಥೆಗೆ ಕಳಿಸಿರ್ತಕ್ಕಂಥ ಅವರ ನಿರ್ಧಾರವನ್ನ ನಾವು ಮೊದಲು ನೋಡ್ತೀವಿ ಸರ್ ಇವ್ರ ಪೇಮೆಂಟ್ ಬಂದಾಗ ಚೇಂಜ್ ಆಗ್ಬಹುದು ಬಟ್ ಅವ್ರ ಪೇರೆಂಟ್ಸ್ ಚೇಂಜ್ ಆಗಲ್ಲ ನಿಮ್ಮದೇ ಹೇಳ್ತಾ ಇದೀವಿ ಓಪನ್ ಆಗಿ ನೀವು ಚೇಂಜ್ ಆಗ್ಬಹುದು ನಿಮ್ಮ ಮನಸ್ಥಿತಿ ಚೇಂಜ್ ಆಗ್ಬಹುದು ಆದ್ರೆ ನಿಮ್ಮ ತಂದೆ ತಾಯಿಯ ಫೇತ್ ಎಂದೂ ಚೇಂಜ್ ಆಗಲ್ಲ ಸರ್ ನಮ್ ಸಂಸ್ಥೆ ಮೇಲೆ ಇಲ್ಲಿ ತನಕ ನಾನು ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ ಅಂದ್ರೂ ಕೂಡ ನನಗೆ ಎಷ್ಟು ಸ್ಟಕ್ ಬರ್ತಿತ್ತಲ್ಲ ಸರ್ ಹೆಂಗ್ ಅಂತ ಕೇಳಿದ್ರೆ ಇದು ಒಂದೇ ಸರ್ ನನಗೆ ಅವ್ರ ನೈತಿಕ ಬೆಂಬಲ ಇರುತ್ತೆ ಅನ್ನೋದು ಒಂದೇ ಒಂದು ಕಾರಣ ಸರ್ ಅವರ ಪಾಲಕರು ಈ ಸಂಸ್ಥೆಯ ಕುರಿತು ಏನ್ ಹೇಳ್ತಾರೆ ಅಥವಾ ನಿಮ್ಮನ್ನು ಕುರಿತು ಏನ್ ಹೇಳ್ತಾರೆ ಸೊ ಮತ್ತು ಅವಳು ಏನ್ ಹೇಳ್ತಾರೆ ಅನ್ನೋದು ನಮ್ಗೆ ಮುಖ್ಯವಾಗಿದೆ ಹೌದಾ ಪ್ರಮುಖ ಘಟ್ಟ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅವ್ರು ಇದ್ರ ಮೇಲೆ ಏನ್ ಫೇತ್ ಇದೆ ಸೊ ಅದನ್ನ ನಾವು ಅವ್ರಿಗೆ ವೇದಿಕೆಯನ್ನು ಕೊಡೋಣ ಬರೀ ಸರ್ ತಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಮಧ್ಯಾಹ್ನದ ವಂದನೆಗಳು ನಾ ಇಲ್ಲಿ ಬರ್ತೇನೆ ಅಂತ ಅನಿಸಿದ್ದೆ ಇಲ್ಲ ನಮಗೆ ಇವತ್ತ ಅದು ಏನಿಲ್ಲ ಅಂದ್ರೆ 10 ಗಂಟೆ ವಿದ್ಯಾರ್ಥಿ ಬಂತು ನಮ್ಮ ಮಗಳು ಹೇಳಿದ್ರು ನೋಡಿದ್ರೆ ಬಹಳ ಖುಷಿಯಾಗಿ ಬರ್ತಾರೆ ಹಿಂಗಾಗಿ ಯಾಕಂದ ಇಲ್ಲಿ ಇದು ಮಾತಾ ಶ್ರೀ ಮಾತಾ ಕೋಚಿಂಗ್ ಸೆಂಟರ್ ಇದೆಯಲ್ಲಮ್ಮ ಇದು ಮಾತಾ ಕೋಚಿಂಗ್ ಸೆಂಟರ್ ತಾಯಿ ಕೋಚಿಂಗ್ ಸೆಂಟರ್ ತಾಯಿ ಇದ್ದಾರೆ ತಾಯಿ ಇರ್ತಾರೆ ನನ್ನ ಮಗಳು ಬಂದು ಎಫ್ ಡಿ ಸಿ ಬರೀಬೇಕಂತ ಬಂದೈತಿ ಇಲ್ಲಿ ಮಾತಾ ಕೋಚಿಂಗ್ ಸೆಂಟರ್ ಅದರ ಡೈರೆಕ್ಟರ್ ಅದರ ಶ್ರೀ ಪ್ರಭು ಸರ್ ಮತ್ತು ಮಂಜು ಸರ್ ಎಲ್ಲ ಕೂಡಿ ನನ್ನ ಮಗಳಿಗೆ ಬೇಡಮ್ಮ ಎಫ್ ಡಿ ಸಿ ಬೇಡ ನೀ ಬಿ ಎಸ್ ಹೈಟ್ ಇದೆ ಎಲ್ಲ ಇದೆ ಮಾಡಂತ ಅಂದಾಗ ನಮ್ಗೆ ಬಂದು ಹೇಳಿದ್ರು ಆಯ್ತಮ್ಮ ನೀ ಮಾಡ್ತೀರ ಅಂತಂದ್ರೆ ನನ್ನ ಕಾರ್ ಹಂಗಾದವ ನೀ ಹಾಕೊಂಡು ಚಾಲೆಂಜ್ ಆ ಚಾಲೆಂಜ್ ಮಾಡ್ತೀರ ಚಾಲೆಂಜ್ ಮಾಡಬೇಕು ಅದಕ್ಕೆ ನಮಗೆ ಇವತ್ತು ಬಹಳ ಸಂತೋಷ ಆಗ್ಬೋದು ನೀವು ಯಾರು ಎದೆ ಮುಂದೆ ಬೇಡದು ನಿಮ್ಮ ನಮ್ಮಲ್ಲಿ ರೊಕ್ಕ ರೂಪಾಯಿ ಏನಾದ್ರು ಅತ್ತಿದ್ರೆ ಕಸ್ಕೋತಾರ ನಿಮ್ಮ ತಲೆಯಲ್ಲಿ ವಿದ್ಯೆ ಇದ್ದಾರೆ ಯಾವ ಮಕ್ಕಳು ನಿಮ್ಮ ಕಸ್ಕೊಳ್ಳಲ್ಲ
ಅದು ಕಾರಣ ನೋಡಿ ನೀವು ಬೆಳಿಗ್ಗೆ ನನ್ನ ಮಗಳು ಬೆಳಿಗ್ಗೆ 7 ಗಂಟೆಗೆ ಮತ್ತೆ ರಾತ್ರಿ 10 ಗಂಟೆಗೆ ನಿಲ್ತರು 7 ರಿಂದ 10 ಗಂಟೆ ನೀ ಯಾರು ಓದ್ತಿರ ಅವರಿಗೆ ಸಕ್ಸೆಸ್ ಆಗಿರುತ್ತೆ ಅಭ್ಯಾಸ ಮಾಡೋದಕ್ಕೆ ಲಾಭ ಐತೆ ಏನು ಇದರೊಳಗೆ ಆಧಾರಕ್ಕೆ ಆಗಿಲ್ಲ ಅಂತ ನಿಗರ್ ಬಂದು ಅವರಿಗೆ ಮುಂದಿನ ಚಾನ್ಸ್ ಇರಬೇಕು ಧೈರ್ಯದಿಂದ ಮುಂದೆ ಹೋಗಿ ಒಂದು ಕಾಲ ಮುಂದೆ ಇರಬೇಕು ಯಾವಾಗಲೂ ನಾ ಆಗಲ್ಲ ಮೈನಸ್ ಪಾಯಿಂಟ್ ಪಾಯಿಂಟ್ ಮಾಡ್ಬೇಕು ಯಾವಾಗಲೂ ಒಳ್ಳೆ ನನ್ನ ಅಕ್ಕ ಇದ್ರೆ ಕೆಳ ಇತ್ತಂದ್ರೆ ಎಲ್ಲ ಆಗ್ತದೆ ಅದಕ್ಕೆ ಇವತ್ತು ನಮ್ಮ ಮಾತಾ ಕೋಚಿಂಗ್ ಸೆಂಟರ್ ಇದ್ದಿದ್ರಿಂದ ನನ್ನ ಮಗಳು ಪಾಸ್ ಆಗೋದು ದಯವಿಟ್ಟು ನೀವು ಎಲ್ಲರೂ ಅಭ್ಯಾಸ ಸರಿಯಾಗಿ ಮಾಡಿ ಈ ಮಾತಾ ಶ್ರೀ ಮಾತಾ ಕೋಚಿಂಗ್ ಸೆಂಟರ್ದು ನೀವು ಹೆಸರು ತರಬೇಕಂತ ನಿಮ್ಗೆಲ್ಲರಿಗೆ ವಿನಂತಿ ಮಾಡ್ತೀನಿ ಬರೀ ಗೌತಮ್ ಹೆಸರು ಅಷ್ಟೇ ಯೂನಿವರ್ಸಿಟಿ ಎತ್ತಿಕೊಳ್ಳಿಲ್ಲ ಅವ್ರಪ್ಪ ಯೂನಿವರ್ಸಿಟಿ ಥಿಂಕಿಂಗ್ ನನಗೆ ಕುತೂಹಲ ಮಾಡ್ತಾ ಇದ್ದೆ ನಾನು ಇವ್ರು ಹೆಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರೆ ಅಂತ ಯಾಕಂದ್ರೆ ಪೊಲೀಸರು ಮುಖ ಹಿಂಗೆ ಇರೋದಿಲ್ಲ ಅವ್ರು ನೋಡಿ ಆ ಮುಖದಲ್ಲಿ ಯಾವ್ದು ಅಂತ ಸರ್ ಥ್ಯಾಂಕ್ಸ್ ನಿಮ್ಗೆ ಈ ಕರ್ನಾಟಕದಲ್ಲಿ ನೀವು ಸೇವೆ ಮಾಡಿದ್ದೆ
ಬರ್ತೀನಿ ಬರಿ ಬೈ ಅದ್ರೊಳಗೆ ಅದ್ ನೋಡಿದ್ರೆ ಅಲ್ಲ ಅಷ್ಟೇ ಯಪ್ಪ ನನ್ ಸನ್ಮಾನ ಬೇರೆದ್ರೆ ಹೋಗಿದ್ದೆ ಹೋಗಿದ್ದಂತೆ ಜಾಸ್ತಿ ಇದು